ಜೈ ಗುರುದೇವ್, ನಮಸ್ಕಾರ. ನಾನು ನಿಮ್ಮ ನಾಟಿ ವೈದ್ಯ ಪಂಡಿತ ಪಟ್ಟಸ್ವಾಮಿ ಮಾತಾಡ್ತೀನಿ. ಬಂಧುಗಳೇ, ಎಂದಿನಂತೆ ಈಗ ಆಗಲೇ ಹಲವಾರು ಎಪಿಸೋಡ್ಗಳನ್ನು ತಮ್ಮ ಮುಂದೆ ಇಟ್ಟಿದ್ದೀನಿ. ಇವತ್ತು ಮುಖ್ಯವಾಗಿ ನಮಗೆ ಶ್ವಾಸಕೋಶ ಭಾಳ ಮುಖ್ಯವಾಗಿ ಬೇಕಾಗಿರೋದು. ಉಸಿರಾಟ ನಡೀದೆ ಹೋದರೆ ಯಾವ ಕೆಲಸವೂ ಮನುಷ್ಯ ಅಲ್ಲಿಗೆ ಹೋದ ಅಂತ, ಅವನ ಅಂತ್ಯ ಆಯಿತಂತ. ಹಾಗಿರುವಾಗ ಉಸಿರಾಟದಲ್ಲಿ ದೋಷ ಇದೆ, ಅಸ್ತಮಾ, ದಮ್ಮು, ಕೆಮ್ಮು, ಕಫ, ತುಂಬ ಕಫ ಕಾಡ್ತಾ ಇದೆ ಅಂದಾಗ ನಾವು ಬಳಸ್ಕೊಳ್ಬೇಕಾಗಿರುವಂಥದ್ದು ನೋಡಿ, ನಿಮ್ಮ ಪ್ರದೇಶದ ಎಲ್ಲ ಕಡೆ ಸಿಗುತ್ತೆ. ರಾಜ್ಯದ ಅಲ್ಲದೆ ಹೊರ ರಾಜ್ಯಗಳಲ್ಲೂ ಈ ಗಿಡ ಕಂಡುಬರುತ್ತೆ. ಹೂವು ಬಿಟ್ಟಿದೆ. ಇದನ್ನು ನೋಡಿದಾಗ ಒಂದು ವೀಳ್ಯದೆಲೆಯ ರೀತಿ ಎಲೆಗಳಿದೆ ನೋಡಿ, ಹೀಗೆ ಎಲೆ ಇದೆ, ಚೂಪಾದಂಥ ಎಲೆ. ಈ ಎಲೆಗಳನ್ನು ಒಂದು 4 ಎಲೆಗಳನ್ನು ತೆಗೆದುಕೊಂಡ್ರೆ ಸಾಕು. 4 ಎಲೆಗಳನ್ನು ತೆಗೆದುಕೊಂಡು ತುಂಡು ಮಾಡ್ಕೊಳ್ಳಿ. ನೀವು ಮಿಕ್ಸಿಗಾದರೂ ಹಾಕಿಕೊಳ್ಳಿ, ಇಲ್ಲಾಂದರೆ ನೀವು ಹರಿತವಾದಂಥ ಚಾಕಿನಿಂದ ಕಟ್ ಮಾಡ್ಕೋಬೋದು. ಇದು ಸುಲಭವಾಗಿರೋದ್ರಿಂದ ಹೀಗೆ ಎಲ್ಲವೂ ಮುರಿದಾಕ್ಬೋದು, ತುಂಡಾಗುತ್ತೆ. ನಾವು ಏನು ಮಾಡಬೇಕು, ಈಗ ಚೆನ್ನಾಗಿ ಅದನ್ನು ಹರಿದುಕೊಳ್ಬೇಕು. ಚೆನ್ನಾಗಿ ಹರಿದುಕೊಂಡ್ಮೇಲೆ ಇದಕ್ಕೆ ಸಂಪೂರ್ಣವಾಗಿ ರಸ ಬಂದುಬಿಡುತ್ತೆ. ಇದರಲ್ಲಿರುವಂಥ ರಸ ಎಲ್ಲ ಹರಿದು ಚೆನ್ನಾಗಿ ಹರಿಯುತ್ತಾ ಇದರಿಂದ. ಮತ್ತು ಇದರಲ್ಲಿ ಮಿಕ್ಸಿನಲ್ಲಾದರೂ ಸಹ ನಾವು ಹರ್ಕೋಬೋದು, ಮಿಕ್ಸಿನಲ್ಲಾದರೂ ಚಟ್ನಿ ಥರ ಮಾಡ್ಕೊಳ್ಬೋದು. ಇದು ಹರ್ಕೊಂಡ್ಮೇಲೆ ಏನು ಮಾಡೋದು, ರಸವನ್ನು ತೆಗೆದುಕೊಳ್ಬೇಕು. ಇದರ ರಸ ನೋಡಿ, ಹೀಗೆ ನಾವು ಈಗಾಗಲೇ ಗಿಡಮೂಲಿಕೆಗಳನ್ನು ಹಿಂಡಿದಂಥ ಒಂದು ಶುದ್ಧವಾದ ಬಟ್ಟೆ, ಈ ಬಟ್ಟೆಗೆ ಆ ಸೊಪ್ಪನ್ನೆಲ್ಲ ಹರಿದಿರುವಂಥ ಚಟ್ನಿ ಥರ ಆಗಿರುತ್ತೆ, ಅದನ್ನೆಲ್ಲ ಎತ್ಕೊಂಡು ಏನು ಮಾಡೋದು, ಆ ರಸವನ್ನು ಒಂದು ಬಾಟಲಿಗೆ ಹಿಂಡ್ಕೊಳ್ಬೇಕು. ಈ ಥರದ ಒಂದು ಕಪ್ಪನ್ನು ತೆಗೆದುಕೊಳ್ಳಿ, ಚಿಕ್ಕದಾದದ್ದು. ಆ ರಸ ಇದೆ, ಇದರ ರಸ ಬರುತ್ತೆ. ರಸವನ್ನು ಹೀಗೆ ಒಂದು 2 ಸ್ಪೂನ್ 3 ಸ್ಪೂನ್ ರಸ ಬರುತ್ತೆ. ಇಷ್ಟಕ್ಕೆ ಒಂದು 4 ಎಲೆ ಸಾಕು. 4 ಎಲೆ. ಮಕ್ಕಳಿಗಾದರೆ ಏನು ಮಾಡೋದು, ದೊಡ್ಡವರಿಗಾದರೆ ಏನು ಮಾಡೋದು ಅಂತ, ವಾಮಿಟ್ ಆಗಬೇಕು ಅಂತಂದರೆ, ಕಫ ಎಲ್ಲ ವಾಮಿಟ್ ಆಗಬೇಕು ಅಂತಂದರೆ ನೀವೇನು ಮಾಡಬೇಕು, ಮುಖ್ಯವಾಗಿ ಆ ಎಲೆಯನ್ನು ಸ್ವಲ್ಪ ಜಾಸ್ತಿ ಬಳಸ್ಕೋಬೇಕು. ಹಾಗೆ ಬೇಡ ಅಂದರೆ ಸಾರಿವ ಅಂತ, ಅಂದರೆ ಸೊಗದೆ ಬೇರಿನ ಚೂರ್ಣವನ್ನು 1 ಚಿಟಿಕೆ ತೆಗೆದುಕೊಳ್ಬೇಕು. ನೋಡಿ, ಇಷ್ಟೇ ಸಾಕು. ಒಂದು ಕಾಳುಮೆಣಸು ಆಗಿಂತ ಅಂದರೆ ಒಂದು ಬಟಾಣಿ ಕಾಳನ್ನಷ್ಟೇ ಪೌಡ್ರನ್ನ ತೆಗೆದುಕೊಳ್ಳೋದು. ಜೊತೆಗೆ 1/4 ಚಮಚ ಹಳದಿ ಪುಡಿ, ಅರಿಶಿಣದ ಪುಡಿಯನ್ನು ತೆಗೆದುಕೊಳ್ಬೇಕು. ಶುದ್ಧವಾದಂಥ ಬೆಲ್ಲವನ್ನು ತೆಗೆದುಕೊಂಡು ಇದಕ್ಕೆ, ಅಥವಾ ಜೇನುತುಪ್ಪ ತೆಗೆದುಕೊಂಡು ಹಾಕ್ಕೊಂಡು ಮಿಶ್ರಣ ಮಾಡಿಕೊಳ್ಬೇಕು. ಪೂರ್ಣವಾಗಿ ಇದನ್ನು ಮಿಶ್ರಣ ಮಾಡಿಕೊಂಡು ನೀವು ಬೇಕು ಅಂದರೆ ಸ್ವಲ್ಪ ಬಿಸಿ ನೀರನ್ನ ಹಾಕೋಬೇಕು. ಇಲ್ಲ ಅಂದರೆ ಅದನ್ನು ಈ ಪೌಡ್ರ್ ಹಾಕಿರ್ತೀವಲ್ಲ, ಆ ರಸ ಸೇರಿಕೊಂಡಿದ್ದು ಉಂಡೆ ಆಗುತ್ತೆ. ಆ ಗುಳಿಗೆ ಥರ ಮಾಡಿಕೊಂಡು ನುಂಗ್ಬೋದು. ಬೆಳಗ್ಗೆ ಸಂಜೆ ಖಾಲಿ ಹೊಟ್ಟೆಗೆ ನೀವು ಸೇವನೆ ಮಾಡುವುದರಿಂದ ಏನಾಗ್ತದೆ, ನಿಮಗೆ ಇರುವಂಥ ಕಫದೋಷ, ಕೆಮ್ಮು ಮತ್ತು ಸದಾ ವೀಸಿಂಗ್ ಪ್ರಾಬ್ಲಮ್, ರಾತ್ರಿ ವೇಳೆ ನಿದ್ರೆ ಬರುವುದಿಲ್ಲ, ಈ ರೀತಿ ಕಫದೋಷ ಇರೋರು ಗುಣಮುಖ ಆಗಬೇಕಲ್ವಾ? ಹಾಗಾದರೆ ಏನು ಮಾಡಬೇಕು, ಆಡಿಸೋಗೆ ಬಳಸ್ಕೊಳ್ಳಿ. ನಿಮ್ಮ ರೋಗಮುಕ್ತರಾಗಿ ನಾಟಿ ವೈದ್ಯ ಪದ್ಧತಿನ ಅಳವಡಿಸ್ಕೊಳ್ಳಿ. ನಮಸ್ಕಾರ.